ಹುಬ್ಬಳ್ಳಿಯ ದುರ್ಗದ ಬೈಲ್ಗವಳಿ ಗಲ್ಲಿಯಲ್ಲಿರುವ ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ತನ್ನದೇ ಆದ ಒಂದು ಭವ್ಯ ಇತಿಹಾಸವಿದೆ. ನಂಬಿ ಬರುವಂತಹ ಹಾಗೂ ನಂಬಿ ನಡೆಯುವಂತಹ ಸಕಲ ಸದ್ಭಕ್ತಾದಿಗಳಿಗೆ ಒಳಿತನ್ನು ಕರುಣಿಸುವ ಶ್ರೀ ದುರ್ಗಾದೇವಿಯು ಅಪಾರ ಭಕ್ತ ಸಾಗರವನ್ನು ಹೊಂದಿದ್ದಾಳೆ. ಸ್ಥಳೀಯರು ಹೇಳುವ ಪ್ರಕಾರ ಈ ದೇವಸ್ಥಾನಕ್ಕೆ ಮಹಾರಾಷ್ಟ್ರ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದ ಹಾಗೂ ವಿವಿಧ ಜಿಲ್ಲೆಗಳಿಂದಲೂ ಸಹ ಭಕ್ತಾದಿಗಳು ಆಗಮಿಸಿ ತಮ್ಮ ಇಷ್ಟಾರ್ಥಗಳ ಜೊತೆಗೆ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಸಹ ದೂರ ಮಾಡಿಕೊಂಡಿದ್ದಾರೆ. ಹೌದು, ನೂರಾರು ವರ್ಷಗಳಿಂದ ಭಕ್ತರ ಮನೋಕಾಮನೆಗಳನ್ನು ನೆರವೇರಿಸುತ್ತಾ ಭಕ್ತಿ ಹಾಗೂ ಶಕ್ತಿ ಕೇಂದ್ರವಾಗಿರುವ ದುರ್ಗಾದೇವಿ ದೇವಸ್ಥಾನದಲ್ಲಿ ಆಷಾಢ ಪ್ರಯುಕ್ತವಾಗಿ ಇಂದು ಮತ್ತು ನಾಳೆ 2 ದಿನ ವಿಶೇಷ ಪೂಜೆ ಪುನಸ್ಕಾರ ಜೊತೆಗೆ ಸುಮಂಗಲೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಪಲ್ಲಕ್ಕಿ ಉತ್ಸವ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ನಾಳೆ ಪ್ರಸಾದ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಜಕೀಯ ಗಣ್ಯರು, ಎಲ್ಲ ಧರ್ಮದ ಧಾರ್ಮಿಕ ಮುಖಂಡರು, ಸ್ಥಳೀಯರು ಸೇರಿದಂತೆ ಮಹಿಳೆಯರು, ಮಕ್ಕಳು ಸೇರಿದಂತೆ ಅಪಾರ ಭಕ್ತ ಸಾಗರ ಆಗಮಿಸುವರು ಎಂದು ಆಡಳಿತ ಮಂಡಳಿಯ ಪ್ರಮುಖರು ಮತ್ತು ಯುವ ಮುಖಂಡರು ಆದ ವಿಶಾಲ ವಾಗಮೋಡೆ ಹಾಗೂ ವೇದ ವ್ಯಾಸಪೀಠದ ಬ್ರಹ್ಮಶ್ರೀ ರಾಜು ಗುರುಸ್ವಾಮೀಜಿ ಹುಬ್ಬಳ್ಳಿ ಧ್ವನಿ ಸುದ್ದಿ ವಾಹಿನಿಗೆ ತಿಳಿಸಿದ್ದಾರೆ. ಅಲ್ಲದೆ ನಾಳೆ ನಡೆಯಲಿರುವ ಈ ಎಲ್ಲಾ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಿ ದೇವಿಯ ಕೃಪಾಶೀರ್ವಾದಕ್ಕೆ ಭಾಜನರಾಗುವಂತೆ ತಿಳಿಸಿದ್ದಾರೆ. ಹುಬ್ಬಳ್ಳಿ ಧ್ವನಿ ಕ್ಯಾಮೆರಾ ಪರ್ಸನ್ ಅಮಿತ್ ಜೊತೆಗೆ ಲೋಹಿತ ಬಸವ, ಹುಬ್ಬಳ್ಳಿ. ಶ್ರೀ ದುರ್ಗಾದೇವಿ ಬಯಲು ಶ್ರೀ ದ್ಯಾಮಾವದೇವಿ ಶ್ರೀ ಕರೆಮ್ಮದೇವಿ ದೇವಸ್ಥಾನ ವತಿಯಿಂದ ಸರ್ವರಿಗೂ ಭಕ್ತಾದಿಗಳಿಗೆ ನಮ್ಮ ದೇವಸ್ಥಾನಿಗೆ ಪ್ರತಿ ವರ್ಷ ಏನು ನೀವು ನಡ್ಕೊಂಡು ಬಂದಿರಿ ಇದೇ ಥರ ಮುಂದೆ ಎಲ್ಲರೂ ಬಂದು ಪ್ರಸಾದ ಸ್ವೀಕಾರ ಮಾಡಿ ಆಶೀರ್ವಾದ ಪಡೆದು ಹೋಗ್ರಿ. ದೇವಸ್ಥಾನದ ಮಾಲೀಕರ ವತಿಯಿಂದ, ಆಮೇಲೆ ಅರ್ಚಕರ ವತಿಯಿಂದ ಮತ್ತು ಓಣಿದೆಲ್ಲ ಗುರು ಹಿರಿಯರ ವತಿಯಿಂದ ಸರ್ವರಿಗೂ ಸ್ವಾಗತ. ವಿಶಾಲ್ ವಾಗ್ಮೋಡೆ. ಇದು ಉದ್ಭವ ಮೂರ್ತಿ ಆಗಿರೋದ್ರಿಂದ ದೇವಿಯ ಅಪಾರವಾದ ಶಕ್ತಿ ಕೇಂದ್ರವಾಗಿದೆ. ಇಲ್ಲಿ ಬಂದು ಭಕ್ತರು ಯಾವ ರೀತಿ ಕೋರಿಕೆಗಳನ್ನು ಬೇಡ್ಕೊಂಡ್ರು ಕೂಡ ಅವರೆಲ್ಲ ಕೋರಿಕೆಗಳು ಈಡೇರಿದ್ದಾರೆ. ಹಾಗಾಗಿ ತಮ್ಮ ಕಷ್ಟ ಕಾರ್ಪಣ್ಯವನ್ನು ಆ ದೇವಿ ಪಾದಕ್ಕೆ ಅರ್ಪಣೆ ಮಾಡಿ ದೇವಿಯ ಕೃಪಾಶೀರ್ವಾದವನ್ನು ಸರ್ವ ಸಾರ್ವಜನಿಕರು ತೆಗೆದುಕೊಳ್ಬೇಕಂತ ಈ ಮೂಲಕ ಕೇಳ್ಕೊಳ್ತಾರೆ. ಬ್ರಹ್ಮಶ್ರೀ ರಾಜು ಸ್ವಾಮೀಜಿ, ಜಗದ್ಗುರು ವೀರವ್ಯಾಸಪೀಠ, ಹುಬ್ಬಳ್ಳಿ. ಉಡಿ ತುಂಬೋ ಕಾರ್ಯಕ್ರಮ ರೀ. ಆಮೇಲೆ ಡೊಳ್ಳ ಕಾರ್ಯಕ್ರಮ ಇರ್ತಾವು. ಜೋಗಮ್ಮರು ಬರ್ತಾರೆ. ಜೋಗಮ್ಮರು ಬಂದು ಎಲ್ಲ ಅವರು ಡೊಳ್ಳ ಮಾಡಿ ನಮ್ದು ಅಂಬ್ಲಿ ಇರ್ತೈತಿ. ಆಮೇಲೆ ಪಲ್ಲಕ್ಕಿ ಹೋಗಿ ತೊಗೊಂಬರ್ತೀವಿ.